ಅಲ್ಲ ಯಾವುದೇ ಅಧ್ಯಕ್ಷ ಬಂದರೂ ಕೂಡ ಆ ಸನ್ನಿವೇಶದಲ್ಲಿ ಅದರದೇ ಆದಂತಹ ಸವಾಲು ಇರ್ತದೆ. ಇವತ್ತು ವಿಜೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿ ಬಂದ ನಂತರ ಇಡೀ ರಾಜ್ಯದಲ್ಲಿ ಉಂಟಾಗಿರುವ ಸಂಚಲನವನ್ನ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಇಲ್ಲಿ ನಡೆದಿರುವ ಒಂದು ಕಾರ್ಯಕ್ರಮ, ಇಲ್ಲಿ ಕಾರ್ಯಕರ್ತರ ಉತ್ಸಾಹ, ಇದು ಇಡೀ ರಾಜ್ಯದ ಕಾರ್ಯಕರ್ತರ ಒಂದು ಪ್ರತಿಬಿಂಬ. ಸರ್, ನನಗೆ ವಿಶ್ವಾಸ ಇದೆ ಈ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ನಮ್ಮ ನಡೆ ಪಾರ್ಲಿಮೆಂಟಿನ ಪೂರ್ಣ ಬಹುಮತದ ಏರೆಗೆ ನಾವು ನಡೀತೀವಿ. ನೋಡ್ರಿ, ವಿಜೇಂದ್ರ ಅವರು ಶ್ರೀ ಯಡಿಯೂರಪ್ಪನವರ ಸುಪುತ್ರ ನಿಜ, ಆದ್ರೆ ವಿಜೇಂದ್ರನವರು ನಮ್ಮ ಪಕ್ಷದ ಕಾರ್ಯಕರ್ತ ಅನ್ನೋದು ಕೂಡ ಮರಿಬಾರ್ದು. ನಮ್ಮ ಕಾರ್ಯಕರ್ತ ನಮ್ಮ ಪಕ್ಷದ ವಿವಿಧ ಜವಾಬ್ದಾರಿಗಳನ್ನ ಅವರು ವಹಿಸ್ಕೊಂಡು ಎಲ್ಲಾ ಜವಾಬ್ದಾರಿಗಳನ್ನು ಕೂಡ ಸಹಿ ಹಚ್ಚಿಸ್ಕೊಂಡಿದ್ದಾರೆ. ಯಡಿಯೂರಪ್ಪ ಮಗನಾದ್ರೆ ಅವ್ರಿಗೆ ಹ್ಯಾಂಡಿಕೇಪ್ ಆಗ್ಬಾರ್ದು. ಅವರು ಕಾರ್ಯಕರ್ತನಾಗಿ ಜವಾಬ್ದಾರಿಯುತ ನಾಯಕನಾಗಿ ಮಾಡಿದ ಕೆಲಸಗಳನ್ನು ಗಮನಿಸಿದಾಗ ನೆಪೋಟಿಸಂ ಅನ್ನೋದು ಇರಲಿಲ್ಲ. ಯಾವ್ದು ಕಾರಣಕ್ಕೆ ಬಂದಿರೋ ಒಂದೊಂದು ನಿಜ. ಈಗ ಎಲ್ಲರೂ ಕೂಡ ಒಟ್ಟಿಗೆ ನಡೆಯುವ ಒಂದು ಕಾಲ ಬರ್ತದೆ, ಒಟ್ಟಿಗೆ ನಡೆಯುವ ಒಂದು ಸಂಕಲ್ಪ ಇದೆ.